ಹಾಯ್ ಫ್ರೆಂಡ್ಸ್, ಇವತ್ತು ಕೆಲಸ ಎಲ್ಲ ಮುಗಿಸಿ ನಾನು ಸಚ್ಚು ಬೇಗ ರೆಡಿ ಆಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇವತ್ತು ಔಟಿಂಗ್ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಮನೆಯಿಂದ ಒಂದು 1/4 ಗಂಟೆ ಅಷ್ಟೇ. ಬಟ್ ಲಾಗ್ ಅಂತೂ ಬ್ಯೂಟಿಫುಲ್ ಆಗಿದೆ. ಹಾಗೆ ಡೇಟ್ ಆಫ್ ಬರ್ತ್ ಗಿಡ ಕೂಡ ಇದೆ, ಮತ್ತು ವೆರೈಟೀಸ್ ಗಿಳಿಗಳೆಲ್ಲ ಇದೆ. ಹಾಗೆಯೇ ಯಾವುದೇ ಒಂದು ಹರಕೆಗೆ ಇಲ್ಲಿ ತೆಂಗಿನಕಾಯಿನ ಕಟ್ಟಿದ್ರೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಮಿಸ್ ಮಾಡದೆ ನೋಡಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ, ಟೈಮ್ 12 ಗಂಟೆ ಆಗಿದೆ. ಸೊ ನಮ್ಮ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗ್ತಾ ಇದೀವಿ. ಸೊ ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಇವಾಗ ನೀವು ನಮ್ಮ ಜೊತೆ ಹೊರಗಡೆ ಹೋಗೋಣ. ಇವಾಗ ನಾವೆಲ್ಲ ಇಲ್ಲಿ ಸಚ್ಚಿದಾನಂದ ಆಶ್ರಮದ ಹತ್ರ ಬಂದಿದ್ದೀವಿ. ಇಲ್ಲಿ ಗಿಳಿಗಳದ್ದು ಮತ್ತು ಮ್ಯೂಸಿಯಂ ಎಲ್ಲ ಇದೆ, ಅದೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು. ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಹಾಗೆಯೇ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಬಟ್ ನಾವು ದೇವಸ್ಥಾನದಿಂದ ಒಳಗಡೆ ಹೋಗಿದ್ದು ಬರೋ ಅಷ್ಟೊತ್ತಿಗೆ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬಾಗಿಲು ಹಾಕಿತ್ತು. ಊಟದ ಟೈಮ್ ಅಂತ ಹೇಳ್ಬಿಟ್ಟು ಇವಾಗ ಕ್ಲೋಸ್ ಅಂತ ಹೇಳಿದ್ರು. ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಇಲ್ಲಿ ಕ್ಯಾಂಟೀನ್ ಇದೆ. ತುಂಬ ಚೆನ್ನಾಗಿದೆ ಇದು ಆಶ್ರಮ. ಇಲ್ಲಿ ಕ್ಯಾಂಟೀನಿಗೆ ಬಂದಿದ್ದೀವಿ. ಮುಂಚೆ ಏನೋ ಈ ಆಶ್ರಮದಲ್ಲಿ ಊಟ ಎಲ್ಲ ಕೊಡ್ತಾ ಇರಂತೆ ಮಧ್ಯಾಹ್ನ ಟೈಮು. ಇವಾಗ ಊಟ ಕೊಡ್ತಲ್ಲ, ಸ್ಟಾಪ್ ಆಗಿ. ಏನು ತಿಂದಿದೆಯಲ್ಲ? ಯಾರಿಗೆ ಏನೇನು ಬೇಕೋ ಅದೆಲ್ಲ ಕ್ಯಾಂಟೀನಲ್ಲಿ ತಿಂದ್ಬಿಟ್ಟು ಈಚೆನಲ್ಲಿ ಕೂತಿದ್ವಿ. ಕ್ಯಾಂಟೀನಲ್ಲಿ ವಿಶೇಷ ಏನಂದರೆ ನೋ ಗಾರ್ಲಿಕ್ ಅಂತ ಅಲ್ಲೇ ಬೋರ್ಡ್ ಹಾಕಿರ್ತಾರೆ. ಯಾವುದಕ್ಕೂ ಬೆಳ್ಳುಳ್ಳಿನ ಯೂಸ್ ಮಾಡಿರೋದಿಲ್ಲ. ಜಸ್ಟ್ ತಿಂಡಿ ಐಟಮ್ಸ್ ಥರ ಅಷ್ಟೇ, ದೋಸೆ, ಬಿಸಿಬೇಳೆ ಬಾತು, ಪರೋಟ ಆ ರೀತಿ. ಇವಾಗ ಊಟದ ಟೈಮ್ ಆಗಿರೋದ್ರಿಂದ ಇಲ್ಲೆಲ್ಲ ಕುತ್ಕೋಬಾರ್ದು, ಹೋಗಿ ಹೊರಗಡೆ ಅಂತ ಸೆಕ್ಯೂರಿಟಿ ಅವರು ಹೇಳಿದ್ರು. ಆಮೇಲೆ 3:30ಗೆ ಓಪನ್ ಅಂತ ಹೇಳ್ಬಿಟ್ಟು ನಾವು ಹಾಗೆ ನಡ್ಕೊಂಡು ಚಾಮುಂಡಿ ಬೆಟ್ಟದ ಪಾದದ ಹತ್ರ ಬಂದ್ವಿ. ಅಲ್ಲಿ ಬಂದು ಜಸ್ಟ್ ಕರ್ಪೂರ ಹಚ್ಬಿಟ್ಟು ಮತ್ತೆ ವಾಪಸ್ ಬಂದ್ವಿ 3:30 ಅಷ್ಟೊತ್ತಿಗೆ. ನೋಡಿ ಎಷ್ಟೊಂದು ಜನ ವೆಯ್ಟ್ ಮಾಡ್ತಿದ್ರೆ. ಅವರು ಕರೆಕ್ಟಾಗಿ 3:30 ಅಂದರೆ 3:30ಗೆ ಮೇನ್ ಗೇಟು ತೆಗ್ದಿದ್ದಂಥದ್ದು. ಇವಾಗ ಎಲ್ಲ ಒಳಗಡೆ ಹೋಗ್ತಾ ಇದ್ದಾರೆ. ಇಲ್ಲಿ ಎಂಟ್ರೆನ್ಸ್ ಫೀಸ್ ಅಂತ ಆ ರೀತಿ ಎಲ್ಲ ಏನೂ ಇಲ್ಲ. ಗಿಳಿಗಳೆಲ್ಲ ನೋಡೋದಕ್ಕೆ ಯಾವುದೇ ಥರ ಎಂಟ್ರೆನ್ಸ್ ಫೀಸ್ ಇಲ್ಲ. ಆದರೆ ಮುಂದೆ ಒಂದು ಕಡೆ ಗಿಡಗಳದಿದೆ, ಅಲ್ಲಿ ಮಾತ್ರ ಎಂಟ್ರೆನ್ಸ್ ಫೀಸ್ ತೊಗೊತಾರೆ. ಇವಾಗ ನಾವು ಗಿಳಿಗಳು ನೋಡೋದಕ್ಕೆ ಅಂತ ಹೋಗ್ತಾ ಇದೀವಿ. ತುಂಬ ವೆರೈಟೀಸ್ ಗಿಳಿಗಳಂತೂ ಇದೆ. ಮತ್ತು ಫೋಟೋ ಸೆಷನ್ ಎಲ್ಲ ಇಲ್ಲಿ ತೊಗೋಬೋದು. ಮುಂದೆ ಹೋಗ್ತಾ ಹೋಗ್ತಾ ಅಲೋ ಇರೋದಿಲ್ಲ. ಮೊಬೈಲಲ್ಲಿ ಯಾವುದೇ ಥರ ಕ್ಯಾಮ್ರಾ ಅದೆಲ್ಲಾಗಲಿ ಫೋಟೋಸ್ ಎಲ್ಲ ತೆಗಿಯೋದಕ್ಕೆ ಅವಕಾಶ ಇಲ್ಲ ಅಲ್ಲಿ. ಇಲ್ಲಿ ಫೋಟೋದಲ್ಲಿದೆ ಗುರೂಜಿ ಎಷ್ಟೊಂದು ರೀತಿ ಗಿಳಿಗಳ ಜೊತೆಯಲ್ಲಿ ಫೋಟೋಸ್ಗಳನ್ನ ತೆಗೆಸ್ಕೊಂಡಿರುವಂಥದ್ದು. ಈ ರೀತಿ ಗಿಳಿಗಳೆಲ್ಲ ಇದೆ, ಇದಕ್ಕಿಂತಲೂ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಒಳಗಡೆ ತುಂಬ ವೆರೈಟೀಸ್ ಇದೆ. ಪ್ರಪಂಚದಲ್ಲೇ ಇರುವಂಥ ಎಲ್ಲ ರೀತಿ ಗಿಳಿಗಳು ಏನೋ ಇದೆ ಅಂತ ಅನಿಸುತ್ತೆ ಅನ್ನೋದಕ್ಕಿಂತ ಇದೆ ಅಂತಲೇ ಹೇಳ್ಬೋದು. ಕೆಲವೊಂದು ಗಿಳಿಗಳು ಇಲ್ಲಿ ಒಳಗಡೆ ಮಾತು ಕೂಡ ಆಡುತ್ತೆ. ಅಂದರೆ ಹಾಯ್ ಅಂದರೆ ಹಾಯ್, ಸಣ್ಣ ಪುಟ್ಟ ಅಕ್ಷರಗಳು, ಪ್ರೀತಿ ಅಂದರೆ ಪ್ರೀತಿ, ಆ ಥರ ಮಾತಾಡೋ ಅಂಥದ್ದು ವರ್ಡ್ಸ್ ಗಿಳಿಗಳು ಕೂಡ ಇದ್ದಾವೆ. ತುಂಬ ದೊಡ್ಡ ದೊಡ್ಡ ಗಿಳಿಗಳು ಕೂಡ ಇದ್ದಾವೆ. ಇಲ್ಲೆಲ್ಲ ಇದು ಚಿಕ್ಕದಿದ್ದು ಇಲ್ಲಿವರೆಗೆಲ್ಲ ಫೋಟೋಸ್ ಅಲೋ ಇದೆ. ತುಂಬ ವೆರೈಟೀಸ್ ಅಂದರೆ ಕಲರ್ಫುಲ್ಲಾಗಿದೆ ಮಾತ್ರ ಗಿಳಿಗಳು. ಎಸ್ಪೆಷಲಿ ಮಕ್ಕಳಂತೂ ನೋಡ್ರೆ ಸಿಕ್ಕಾಬಿಟ್ಟೆ ಖುಷಿ ಪಡ್ತಾರೆ, ಇಷ್ಟೊಂದು ರೀತಿ ಕಲರ್ಸು. ಮುಂದೆ ನಾವು ಬಂದ್ವಿ. ಇಲ್ಲಿ ಒಂದು 3 hours ಟೈಮ್ ಸ್ಪೆಂಡ್ ಮಾಡಿದ್ರೆ ಇಡೀ ಆಶ್ರಮನೇ ನೋಡ್ಬೋದು. ತುಂಬ ಕಲರ್ಫುಲ್ ಆಗಿರೋವಂಥ ಗಿಳಿಗಳಾಗಿರ್ಬೋದು. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ ಇಷ್ಟೇ ಗಿಳಿಗಳದ್ದು ನಾವು ತೆಗೆದಿರೋವಂಥ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ. ನೆಕ್ಸ್ಟು ನಾವು ಕೂಡ ಗಿಳಿ ಜೊತೆ ಫೋಟೋಸ್ ಎಲ್ಲ ತೆಗೆಸ್ಕೋಬೋದು. ಅದು ಕೂಡ ಅಲೋ ಇದೆ. ಅಂದರೆ ಅವರೇ ತೆಗೆದು ನಮಗೆ ಪ್ರಿಂಟ್ ಹಾಕಿ ಕೊಡ್ತಾರೆ. ದೊಡ್ಡ ದೊಡ್ಡ ಗಿಳಿಗಳು ಆ ರೀತಿದ್ರಲ್ಲೂ ತೆಗೆಸ್ಕೋಬೋದು. ಮತ್ತು ಸಣ್ಣ ಪುಟ್ಟ ಗಿಳಿಗಳಿರುತ್ತಲ್ಲ ಅದ್ರ ಜೊತೆ ಕೂಡ ತೆಗೆಸ್ಕೋಬೋದು. ಇದೆಲ್ಲ ದೇವ್ರದ್ದೆಲ್ಲ ಇದೆ, ವಿಷ್ಣುವಿನ ಅವತಾರನೋ ಏನೋ ಇದು. ಪೂರ್ತಿ ಈ ಥರ ಸ್ಟ್ಯಾಚ್ಯೂಸ್ ಎಲ್ಲ ಇದೆ. ತುಂಬ ಗ್ರೀನರಿ ಆಗಿದೆ. ಒಂದು ರೀತಿ ವಾತಾವರಣ ಅಂತೂ ಕೂಲಾಗಿರುತ್ತೆ. ತುಂಬಾ ಇಷ್ಟ ಆಯಿತು ಇಲ್ಲಿ. ನೆಕ್ಸ್ಟು ನಾವಿಲ್ಲಿ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಅಂತ ಬಂದ್ವಿ. ಇದು ದೊಡ್ಡ ಗಿಳಿ ಜೊತೆಲಿ ಒಂದು ಗಿಳಿ ಜೊತೆ ತೆಗೆಸ್ಕೊಳ್ಳೋದಕ್ಕೆ 300 ರೂಪಾಯಿ, 5 ಜನ ತೆಗೆಸ್ಕೋಬಹುದು.
3 ಜನ ಕೂತದ, ಅವ್ರಿಬ್ರು ಕೂತಿಲ್ಲ. ಆಡ್ತಾ ಹೊಟ್ಟೆ ಫೋಟೋ ತೆಗಿಯೋದು. ಇಲ್ಲಿ ಎಷ್ಟೊಂದು ಗಿಳಿಗಳ ಜೊತೆ ತೆಗೆಸ್ಕೋಬೋದು. ಇದು ಜಸ್ಟ್ 200 ರೂಪಾಯಿ ಅಷ್ಟೇ. ಮೇವು ಹಾಕ್ತಾರೆ, ಆವಾಗ ಗಿಳಿಗಳೆಲ್ಲ ಬಂದು ಕೂತ್ಕೊಳ್ಳುತ್ತೆ, ನಮ್ಮ ಮೇಲೆ ಆವಾಗ ಫೋಟೋಸ್ ತೆಗಿತಾರೆ. ಇಲ್ಲಿ ಫೋಟೋಸ್ ಇಸ್ಕೊಳ್ಳೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರೋ ಅಂಥದ್ದು. ನಾವು 2 ಕಡೆನೂ ಕೂಡ ತೆಗೆಸಿದ್ವಿ ಗಿಳಿಗಳ ಜೊತೆಯಲ್ಲಿ. ಇದು 300 ರೂಪೀಸ್ ಒಂದೇ ಗಿಳಿ 5 ಜನದ ಜೊತೆ. ಇದು 200 ರೂಪೀಸ್ 5 ಜನದ ಜೊತೆ. ಎಷ್ಟೊಂದು ಗಿಳಿಗಳು ಬಂದಿರುತ್ತೆ. ಇದು 200 ಇದೇ ಬೆಸ್ಟ್ ಅಂತ ಅನ್ಬೋದು. ಸೊ ಇಲ್ಲಿ ಫೋಟೋಸ್ ಎಲ್ಲ ಇಸ್ಕೊಂಡಾದ್ಮೇಲೆ ಈ ಥರ ದೊಡ್ಡ ದೊಡ್ಡ ಗಿಳಿಗಳದೆಲ್ಲ ಒಳಗಡೆ ಎಲ್ಲ ನೋಡಿಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ನೋಡಿ ಇದೇ ಫೋಟೋದು. ಅಂದರೆ ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಇಲ್ಲದೆ ಇರೋದ್ರಿಂದ ಅದು ಯಾವುದೂ ವೀಡಿಯೋಸ್ ಎಲ್ಲ ಏನೂ ಇಲ್ಲ. ಈ ಚಾನಲೆಲ್ಲ ಬೇಕಾದಷ್ಟು ಈ ಥರ ಸ್ಟ್ಯಾಚ್ಯೂ ಎಲ್ಲ ಇದೆ. ಇಲ್ಲೆಲ್ಲ ಫೋಟೋ ಸೆಷನ್ ಚೆನ್ನಾಗಿರುತ್ತೆ, ಗ್ರೀನರಿ ಆಗಿರುತ್ತೆ. ಎಸ್ಪೆಷಲಿ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಇವಾಗ ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ನೆಕ್ಸ್ಟು ಹೊರಡಬೇಕು. ಆದರೂ ತೆಗಿತಾ ಇರ್ತಾರಲ್ಲ ಒಬ್ರ ಜೊತೆಲಿ ಇನ್ನೊಬ್ರು ಅಂತೇಳ್ಬಿಟ್ಟು ಇದೇ ಸುಮಾರು ಹೊತ್ತು ಟೈಮ್ ಆಗುತ್ತೆ. ಇವಾಗ ಇಲ್ಲೆಲ್ಲ ಫೋಟೋಸ್ ಎಲ್ಲ ನಾವು ತೆಗೆಸ್ಕೊಂಡ್ವಿ. ಇಲ್ಲಿ ಒಂದು ಶಿವಲಿಂಗ ಇದೆ ನೋಡಿ, ಅದ್ರ ಸುತ್ತ ಶಿವನ ಸುತ್ತ ಶಿವಲಿಂಗದ ಸುತ್ತ ಶಿವನ 4 ಮುಖ ಏನೋ ಇದೆ. ಆ ರೀತಿ ಇಲ್ಲಿ ತಾಯಿ ಮಗುದು ಒಂದು ಸ್ಟ್ಯಾಚ್ಯೂ, ಅದು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ನೆಕ್ಸ್ಟು ವಾಲ್ಮೀಕಿ ಮಹರ್ಷಿ ಹಾಗೆ ಲವಕುಶ ಇರೋವಂಥದ್ದು ಮೂರ್ತಿ ಇದೆ. ಇವಾಗ ಇದೆಲ್ಲ ಆದಮೇಲೆ ನಾವೀಗ ಈ ಕಡೆ ಬರ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಪಕ್ಷಿದು ರೆಕ್ಕೆಗಳ ರೀತಿಯಲ್ಲಿ ಚೆನ್ನಾಗಿರುತ್ತೆ. ಫೋಟೋಸ್ ಎಲ್ಲ ತೆಗೆಸ್ಕೋತಾ ಇದ್ರು. ನೆಕ್ಸ್ಟ್ ಇಲ್ಲಿ ಒಂದು ಅಂಗಡಿ ಕೂಡ ಇದೆ. ಇಲ್ಲಿ ಪಾಟ್ಗಳು, ಡಿಫ್ರೆಂಟ್ ಬರ್ಡ್ಸ್ದು ಆ ಥರ ಎಲ್ಲ ಸಿಗುತ್ತೆ. ಬೇಕು ಅಂದರೆ ಮನೆಗೆ ತೊಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಒಂದು ಟೀ ಕಾಫಿ ಸೆಂಟ್ರ್ ಕೂಡ ಇದೆ, ಹರ್ಪಲ್ದು. ಇಲ್ಲಿ ಟೀ ಕಾಫಿ ಮತ್ತು ಎಲ್ಲ ಒಂದು ರೀತಿ ಕಷಾಯ ಥರ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಅದು ಕೂಡ ಅಲ್ಲಿ ಟೇಸ್ಟ್ ಮಾಡ್ಬೋದು. ನೆಕ್ಸ್ಟು ಇಲ್ಲಿ ಕುದುರೆ ನಲ್ಲಿ ಚಿಕ್ಕ ಮಕ್ಕಳನ್ನ ಕೂಡ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ಇದು 100 ರೂಪೀಸು. ಇದು ಚಿಕ್ಕ ಮಕ್ಕಳು ಆಸೆ ಪಟ್ಟರೆ ಇದೊಂದು ಕುದುರೆ ಸವಾರಿ ಮಾಡ್ಬೋದು. ನೆಕ್ಸ್ಟು ನಾವಿಲ್ಲಿ ಬಂದಿರೋ ಅಂಥದ್ದು ಗಿಡಗಳದ್ದು. ಅಂದರೆ ಇಲ್ಲಿ ಎಷ್ಟೊಂದು ವೆರೈಟಿ ಮರಗಳಿದೆ, ಗಿಡಗಳಿದೆ. ಎಲ್ಲ ಈ ಥರ ಚಿಕ್ಕ ಚಿಕ್ಕ ಪಾಟ್ಗಳಲ್ಲೇ ಹಾಕಿದ್ರು ಮರದ ರೀತಿ ಎಲ್ಲ ಬಂದಿದೆ. ಇದಂತೂ ಸಖತ್ತಾಗಿದೆ. ಇಲ್ಲಿ ಮಾತ್ರ ಎಂಟ್ರೆನ್ಸ್ ಫೀಸ್ ಕೊಡಬೇಕು, 25 ರೂಪಾಯಿನೋ ಒಬ್ಬರಿಗೆ ಇದು ಎಂಟ್ರೆನ್ಸ್ ಫೀಸು. ನಾನು ಹೇಳಲಿಲ್ಲ ಅಂತ ಅಂದ್ಕೊತೀನಿ. ಸಚ್ಚಿದಾನಂದ ಆಶ್ರಮ ಗೊತ್ತಿರ್ಬೋದು ತುಂಬ ಜನಕ್ಕೆ. ಗೊತ್ತಿಲ್ಲ ಅಂತದವ್ರಿಗೆ ಗುಂಡೂರಾವ್ ನಗರದಲ್ಲಿ ಬರುತ್ತೆ ಇದು. JSS ಕಾಲೇಜ್, ಮೇನ್ JSS ಕಾಲೇಜ್ ಇದೆ ಊಟಿ ರೋಡ್ ಆ ಸೈಡು. ಮತ್ತು ಚಾಮುಂಡಿ ಬೆಟ್ಟದ ಪಾದಕ್ಕೆ ತುಂಬಾ ಹತ್ತಿರ, ಇಲ್ಲಿಂದ 2 ಕಿಲೋಮೀಟ್ರೇನೋ ಅಷ್ಟೇ ನೋಡಿ. ಮತ್ತು ತುಂಬ ಸಮುದ್ರದಲ್ಲಿ ಸಿಗೋವಂಥ ಎಷ್ಟೋ ಕಲ್ಲುಗಳು ಕೂಡ ಈ ಒಂದು ಉದ್ಯಾನವನ ಅಂತಲೇ ಹೇಳ್ಬೋದು ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನೆಕ್ಸ್ಟು ಒಂದು ಮ್ಯೂಸಿಯಂ ಕೂಡ ಇದೆ. ಅದು ಮ್ಯೂಸಿಯಮ್ದು ಯಾವುದೇ ವಿಡಿಯೋ ಇಲ್ಲ, ಯಾಕಂದರೆ ಅಲ್ಲಿ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ. ಮ್ಯೂಸಿಯಮ್ಮು ಅಷ್ಟೇ ತುಂಬಾ ಚೆನ್ನಾಗಿದೆ. 4 ಫ್ಲೋರ್ ಏನೋ ಇದೆ, ಪ್ರತಿಯೊಂದು ಇದೆ. ಇಲ್ಲಿ ಒಂದು ಸ್ಮೈಲಿಂಗ್ ಬುದ್ಧ ಇದೆ ನೋಡಿ. ಇಲ್ಲೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋ ಅಂಥವರೆಲ್ಲ ತೆಗೆಸ್ಕೋತಾ ಇರ್ತಾರೆ. ಮತ್ತು ಒಳಗಡೆ ಕೂಡ ಒಂದು ರೀತಿ ಛತ್ರಿ ರೀತಿನಲ್ಲಿ ಎಲ್ಲ ಒಂದು ರೀತಿ ಗ್ರೀನರಿಯಾಗಿ ತುಂಬ ಚೆನ್ನಾಗಿ ಪ್ಲ್ಯಾಂಟ್ ಎಲ್ಲ ಬೆಳೆಸಿದ್ದಾರೆ ಅಂತ ಹೇಳ್ಬೋದು. ನಾನು ಹೇಳ್ತಾ ಇದ್ದಲ್ವ, ಮ್ಯೂಸಿಯಮಲ್ಲಿ ಎಲ್ಲ ಥರ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸು, ಕತ್ತಿ, ಗುರಾಣಿ ಆ ಥರದ್ದು. ಮತ್ತು ಸಮುದ್ರದಲ್ಲಿ ಸಿಗುವಂಥ ಎಷ್ಟೊಂದು ರೀತಿ ಕಲ್ಲುಗಳಿರ್ಬೋದು, ಡಿಫ್ರೆಂಟ್ ವೆರೈಟೀಸ್ದು ಕಾಯಿನ್ಸ್ಗಳು, ಎಲ್ಲ ದೇಶದ್ದು ಕರೆನ್ಸಿ ನೋಟ್ಗಳು, ಆ ರೀತಿ ಎಲ್ಲ ಇದೆ ಅಲ್ಲಿ ಮ್ಯೂಸಿಯಮಲ್ಲಿ. ಅದು ಕೂಡ ಫ್ರೀ ಇರುತ್ತೆ, ಅಲ್ಲಿ ಹೋಗಿ ಕೂಡ ನೋಡ್ಬೋದು. ನಾವು ಮ್ಯೂಸಿಯಮ್ಗೆ ಹೋಗಿದ್ವಿ, ಇದು ಮುಗಿಸ್ಕೊಂಡು ಹೋಗಿದ್ವಿ, ಬಟ್ ಅದು ಯಾವುದೋ ವೀಡಿಯೋಸ್ ಇಲ್ಲ ಅಲ್ಲಿ. ನೆಕ್ಸ್ಟು ನನಗೆ ಗಿಡದ್ದು ಇಲ್ಲಿ ವಿಶೇಷ ಏನಂತಂದರೆ, ಇಲ್ಲಿ ನಾವು ಹುಟ್ಟಿರೋವಂಥ ಡೇಟ್ ಆಫ್ ಬರ್ತಂದು ಗಿಡಗಳೆಲ್ಲ ನೆಟ್ಟಿದ್ದಾರೆ ಅಲ್ಲಿ. ಸೊ ಈ ಗಿಡದ್ದು ನಾವು ಹುಟ್ಟಿದ್ದು ಡೇಟು ಒಂದೇ ಅಂತ ಹೇಳ್ಬಿಟ್ಟು ತುಂಬ ಜನ ಅಲ್ಲಿ ಫೋಟೋಸ್ ಕೂಡ ತೆಕ್ಕೋತಾರೆ. ಆ ಗಿಡಕ್ಕೆ ಅಲ್ಲೊಂದು ನೇಮ್ ಇರುತ್ತೆ, ಗಿಡ ಅಥವಾ ಮರ ಇರ್ಬೋದು. ಇದು ರಾಮ ಸೇತುವೆ ಕಟ್ಟಬೇಕಾದ್ರೆ ಕಲ್ಲುಗಳು ಹಾಕಿದಂತೆ, ಆ ಕಲ್ಲು ನೀರಲ್ಲಿ ಮುಳುಗಲಿಲ್ಲ, ತೇಲ್ತಾ ಇತ್ತು. ಆವಾಗ ರಾಮ ಮತ್ತು ವಾನರ ಸೈನ್ಯ ಈಸಿಯಾಗಿ ಸಮುದ್ರನ ದಾಟಿತು ಅಂತ ಅದೊಂದು ಕತೆ ಇದೆ. ಹಾಗಾಗಿ ಅದೇ ಕಲ್ಲು ಇದು. ಇಲ್ಲಿ ಕಾಯಿನ್ಸ್ಗಳು ಕೂಡ ಹಾಕಿದ್ದಾರೆ. ಅವ್ರು ಹೇಳಿದ್ದು ಒಂದು ವಿಡಿಯೋ ಇದೆ ನೋಡಿ. ಅಲ್ಲಿ ತೇಲ್ತಾ ಇತ್ತು. ರಾಮೇಶ್ವರಮಿಂದ ಶ್ರೀಲಂಕಾಗೆ ಸೇತುವೆ ಕಟ್ಟಿದ್ರಲ್ವಾ, ಅವಾಗ ಅಷ್ಟು ಕಲ್ಲುಗಳು ಹಾಕಿದ್ರಲ್ಲ, ಆ ಕಲ್ಲು ಸಮುದ್ರದಲ್ಲಿ ಬ್ರಿಡ್ಜ್ ಆಗ್ಲಿಕ್ಕೆ ತೇಲ್ತಾ ಇತ್ತಲ್ಲ ಅದು. ಬಟ್ ಏನಾಯ್ತು ಡಿಫ್ರೆಂಟ್ ಟೇಸ್ಟ್. ಇಲ್ಲಿ ಪಾರ್ಕ್ ಕೂಡ ತುಂಬಾ ದೊಡ್ಡದಾಗಿದೆ.
ಟೋಟಲಿ ಆಶ್ರಮ 40ರಿಂದ 50 ಎಕರೆ ಏನೋ ಇದೆಯಂತೆ. ಸೊ ಇದೆಲ್ಲ ತುಂಬ ಒಂದು ರೀತಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಮಕ್ಕಳು ಒಂದೊಂದು ಇದೇನು ಅಂತ ಕೇಳ್ತಾ ಇರ್ತಾರೆ. ಹಾಗೆ ಅವ್ರಿಗೂ ಪರಿಚಯ ಆದಂಗೆ ಆಗುತ್ತೆ. ಇದು ಲೋಹದಲ್ಲಿ ಕೆತ್ತಿರುವಂಥದ್ದು ಒಂದು ಹೆಣ್ಣು ದೇವ್ರದ್ದೇನೋ ಇದು. ಇಲ್ಲೂ ಸುತ್ತ ಇಲ್ಲಿ ಶಿವ ಪಾರ್ವತಿ ಗಣೇಶನಿದೆ ಒಂದು ಸ್ಟ್ಯಾಚ್ಯೂ. ಹಾಗೆ ಈಗೆಲ್ಲ ಇಟ್ಟಿದ್ದಾರೆ, ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಳ್ತಾಯಿದ್ರು. ನೆಕ್ಸ್ಟು ಸಮುದ್ರ ಮಂಥನ ನಡಿಬೇಕಾದ್ರೆ ಇಲ್ಲಿ ತಲೆ ಭಾಗ ಮತ್ತು ಬಾಲದ ಭಾಗ, ರಾಕ್ಷಸರು ದೇವತೆಗಳೆಲ್ಲ ಕಡಿತಾ ಇರ್ತಾರಲ್ಲ ಸಮುದ್ರನ, ಅದರದ್ದು ಒಂದು ರೀತಿ ಇದು ಕಥೆನ ಬಿಂಬಿಸೋ ಹಾಗೆ ಇಲ್ಲಿ ಒಂದು ಚಿತ್ರಣ ಇದೆ. ನೆಕ್ಸ್ಟು ಇಲ್ಲೆಲ್ಲ ಪೂರ್ತಿ ಇದೆಲ್ಲ ಆಯುರ್ವೇದಿಕಕ್ಕೆ ಸಂಬಂಧಪಟ್ಟ ಹಾಗೆ ತುಳಸಿ ಇರ್ಬೋದು, ಒಂದೆಲೆ ಸೊಪ್ಪಿರ್ಬೋದು, ಹಾಗೆಯೇ ಕೆಲವೊಂದು ಗರ್ಕೆ, ತುಂಬೆ ಹೂವು, ದುಡ್ಪತ್ರೆ, ಅಲೋವೆರಾ, ಈ ರೀತಿ ಎಷ್ಟೊಂದು ವೆರೈಟೀಸ್ದೆಲ್ಲ ಒಂದು ರೀತಿ ಆಯುರ್ವೇದಿಕ್ ಮೆಡಿಸನ್ ಟೈಪು. ಕರಿಬೇವಿನ ಸೊಪ್ಪಿನ ಗಿಡ, ಬೇವಿನ ಸೊಪ್ಪಿನ ಗಿಡ, ಈ ಥರ ಎಲ್ಲ ಇದೆ. ಇಲ್ಲೆಲ್ಲ ಚೆನ್ನಾಗಿದೆ. ಎಲೆ ಅಂಬಂತೂ ಸಖತ್ತಾಗಿದೆ. ನಾವಿಲ್ಲಿ ಒಂದು ತಿಂದು ಕೂಡ ನೋಡಿದ್ವಿ, ತುಂಬ ಸ್ವೀಟಾಗಿದೆ ಎಲೆ, ಆರಾಮಾಗಿ ತಿನ್ಬೋದು, ಆ ಥರ ಇದೆ, ಚೆನ್ನಾಗಿತ್ತು. ಇದೆಲ್ಲನೂ ಪಾರ್ಕೆಲ್ಲ ನೋಡಿಕೊಂಡು ಇಲ್ಲಿ ಒಂದು ಕಡೆ ಮಾತ್ರ ಇಲ್ಲಿ ಎಂಟ್ರೆನ್ಸು 25 ರೂಪೀಸ್ ಪೇ ಮಾಡಿದ್ದು ಅಷ್ಟೇ, ಎಲ್ಲ ಫ್ರೀ ಇರುತ್ತೆ. ಸೊ ಇವಾಗ ನಾವು ಈ ಕಡೆ ಬಂದ್ವಿ. ಆಮೇಲೆ ಡೇಟ್ದು ನಿನ್ನ ಬರ್ತ್ಡೇ ಡೇಟ್ದು ನೋಡು ಅಂತ ಹೇಳಿದರು ನಮ್ಮ ಕೋ-ಸಿಸ್ಟರ್. ಆವಾಗ ಸರಿ ಅಲ್ಲಿ ಫೋಟೋ ತೆಕ್ಕೊಬರೋಣ ಅಂತ ಹೇಳ್ಬಿಟ್ಟು ಅವನು ದರ್ಶನ ಹುಡುಕ್ತಾ ಇದ್ದಾರೆ. ಆಂಟಿ ನಿಮ್ಮದು ಬರ್ತ್ಡೇ ಡೇಟ್ದು ಗಿಡ ತೋರಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಅಂತ. ಸರಿ ನಡಿಯಪ್ಪ ಅಂತ ಹೇಳಿದ್ವಿ. ಇವಾಗ ಅಲ್ಲಿ ಬಂದ್ವಿ. ಇಲ್ಲಿ ನೋಡಿ ಎಷ್ಟೊಂದು ಅಕ್ಟೋಬರ್ 10 ಅಂತ ಇದೆ, ಇಲ್ಲಿ ಸೆಪ್ಟೆಂಬರ್ 18, ಅದಾದಮೇಲೆ ಈ ಕಡೆ ಸೆಪ್ಟೆಂಬರ್ 14 ಸಿಕ್ತು. ಇದೇನೆ ಒಂದು ರೀತಿ ಶೋ ಪ್ಲ್ಯಾಂಟ್ ಥರ ಇದೆ. ಇಲ್ಲಿ ಒಂದು ಫೋಟೋಸ್ ತೆಕ್ಕೊಂಡೆ. ನೆಕ್ಸ್ಟು ಇಲ್ಲಿ ಏನೋ ಇದು ಬಾಲ್ ಟೈಪ್ ಅಂದರೆ ಬಂಡೆಗಳ ಟೈಪ್ದೆಲ್ಲ ಇದೆ. ಇಲ್ಲಿ ಸ್ವಲ್ಪ ಎಲ್ಲ ಉರುಳಿಸ್ತಾಯಿದ್ರು ಇದ್ರನ್ನೆಲ್ಲನೂ, ಅಂದರೆ ಆಟ ಆಡೋ ಮಕ್ಕಳು ಇರ್ಬೋದು, ದೊಡ್ಡವ್ರು ಇರ್ಬೋದು, ಅದೆಲ್ಲ ಉರುಳಿಸ್ತಾಯಿದ್ರು. ಆಮೇಲೆ ನಮ್ಮ ಸಚ್ಚು ಕೂಡ ಇಲ್ಲಿ ಅದನ್ನು ನಾನು ಮುಂದೆ ತಳ್ತೀನಿ ನೋಡು ಬಂಡೆನ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದ. ಇಲ್ಲಿ ದೇವಸ್ಥಾನದ ಸುತ್ತ ತೆಂಗಿನಕಾಯಿನ ತಗೊಂಡು ಇಷ್ಟು ಸುತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ತೆಂಗಿನಕಾಯಿ ಕಟ್ಟೋದಕ್ಕೆ ಸ್ಥಳ ಅಂತ ಇದೆ, ಅಲ್ಲಿ ಕಟ್ಟುತ್ತಾರೆ. ಅವರ ಹರಕೆ ಕಟ್ಕೊಂಡು ಅವ್ರ ಅಂದ್ಕೊಂಡಿದ್ದು ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ. ಇಷ್ಟು ದಿನಕ್ಕೆ ಅಂತ ಅವರು ಡೇಟ್ ಕೊಡ್ತಾರೆ. ಆ ಡೇಟಲ್ಲಿ ಬಂದು ತೆಂಗಿನಕಾಯಿನ ಬಿಚ್ಚಬೇಕು. ಅಂದರೆ ಅವರೇ ಬಿಚ್ಕೊಂಡು ಮನೆಗೆ ಹೋಗಿ ತೊಗೊಂಡು ಬೇಕಿದ್ರೆ ಸಿಹಿ ಮಾಡ್ಕೋಬೋದಂತೆ. ಇಲ್ಲ ಅಂತ ಹೇಳಿದ್ರೆ ದೇವಸ್ಥಾನದವರೇ ಬಿಚ್ಚಿಬಿಟ್ಟು ಅಲ್ಲಿ ಪ್ರಸಾದಕ್ಕೆ ಉಪಯೋಗಿಸ್ಕೋತಾರೆ ಅಂತ ಹೇಳಿದ್ರು ಅವರು. ಸೊ ನೆಕ್ಸ್ಟು ಅಲ್ಲಿ ಮುಗೀತು. ನಾವು ಈಗ ಆಶ್ರಮಕ್ಕೆ ಹೋಗೋಣ ಅಂತ ನೆಕ್ಸ್ಟು ಅಂದ್ಕೊಂಡಿದ್ದೀವಿ. ಆಶ್ರಮದಲ್ಲೇನೋ ಭಜನೆನೋ ಏನೋ ನಡೀತಾ ಇರುತ್ತೆ ಇವಾಗ ಈ ಟೈಮಲ್ಲಿ, ಹೋಗಿ ಪರವಾಗಿಲ್ಲ ಅಂತ ಅವರು ಸೆಕ್ಯೂರಿಟಿ ಅವರು ಹೇಳಿದ್ರು. ಸೊ ಅಲ್ಲಿಗೆ ಆಶ್ರಮದೊಳಗಡೆಗೆ ಹೋಗ್ತಾ ಇದ್ದೀವಿ. ಆಶ್ರಮದ ಒಳಗಡೆ ಕೂಡ ದೇವಸ್ಥಾನ ಇದೆ, ಅಲ್ಲಿ ದೇವಸ್ಥಾನದ ಪೂಜೆನ ಮಾಡ್ತಾಯಿದ್ರು. ನೆಕ್ಸ್ಟು ಅಲ್ಲಿ ಆಶ್ರಮದಿಂದ ಈಚೆಗೆ ಬಂದ್ವಿ. ಇಲ್ಲಿ ಈ ಸೈಡು ಇದು ದೃಶ್ಯ ಫಿಲಮ್ ರವಿಚಂದ್ರನ್ ಸರ್ ಅವ್ರದ್ದು ಶೂಟಿಂಗ್ ನಡೆದಿದ್ದಂಥ ಜಾಗ ಅಂತ ಇದು. ಅವರು ಅಲ್ಲಿ ಬಂದಿರ್ತಾರಲ್ಲ ಒಂದು ಆಶ್ರಮದಲ್ಲಿ ಪ್ರವಚನ ಇದೆ ಕೇಳಿದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರಲ್ಲ, ಅದೇ ಆಶ್ರಮ ಇದು ಅಂತ ಹೇಳಿದ್ರು. ಬಟ್ ಇಲ್ಲಿ ಟೈಮ್ ಆಗಿದ್ದರಿಂದ ಕ್ಲೋಸ್ ಮಾಡಿದರು, ಎಂಟ್ರೆನ್ಸ್ ಒಳಗಡೆ ಇರಲಿಲ್ಲ. ಹಾಗೆ ಈಚೆನಲ್ಲಿ ನೋಡ್ಕೊಂಡ್ವಿ. ಹಾಗೆ ಇಲ್ಲೊಂದು ಶಿವನ್ ಸ್ಟ್ಯಾಚ್ಯೂ ಇತ್ತು. ಇದು ಎಲ್ಲ ಅಕ್ಕಪಕ್ಕ ಎಲ್ಲ ಆಲ್ರೆಡಿ ಕೆಲವು ಕಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇದೆಲ್ಲ ನೋಡ್ಕೊಂಡಾದ್ಮೇಲೆ ಇಲ್ಲಿ ಮುಂದೆ ಬಂದ್ವಿ. ಇಲ್ಲಿ ಮುಂದೆ ಮನೆಗಳು ಕೂಡ ಇದೆ. ಇದು ನನಗೆ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ, ಆಶ್ರಮಕ್ಕೆ ಸೇರಿದ ಮನೆಗಳು ಅಥವಾ ಆಶ್ರಮಕ್ಕೆ ಬಂದು ಇರ್ತಾರಲ್ಲ ಕೆಲವೊಬ್ರು ಮನೆಯೆಲ್ಲ ಬಿಟ್ಟು ಆಶ್ರಮ ಸೇರ್ಕೋತೀವಿ ಅಂತ, ಆ ರೀತಿ ಮನೆಗಳು ಅನ್ನೋದು ನಮಗೆ ಗೊತ್ತಿಲ್ಲ. ಕೆಲವರು ಫ್ಯಾಮಿಲಿ ಕೂಡ ಇಲ್ಲಿ ಇದ್ದರು, ಅದ್ರ ಬಗ್ಗೆ ನಾನೇನು ವಿಚಾರಿಸೋದಕ್ಕೆ ಹೋಗಲಿಲ್ಲ. ಸೊ ಹಾಗೆ ಜಸ್ಟ್ ಒಂದು ವಿಡಿಯೋ ಶೂಟ್ ಮಾಡಿದ್ದೀನಿ ಅಷ್ಟೇ. ನೋಡಿಲಿ, ಇದು ಆ ಹುಡುಗಿ ಆ ಮನೆಗೆ ಸಂಬಂಧಪಟ್ಟಿದ್ದ ಹುಡುಗಿನ. ಇಲ್ಲಿ ಒಂದು ಶಿವಲಿಂಗ ಇದೆ, ಹಾಗೆ ನಂದಿ ಇದೆ. ಇವಾಗ ಪೂರ್ತಿ ಆಶ್ರಮ ಮುಗೀತು, ನಾವು ಹೊರಗಡೆ ಬರ್ತಾ ಇದ್ದೀವಿ. ಒಂದು ದೇವಸ್ಥಾನ ನೋಡಿದ್ವಿ, ಹಾಗೆ ಮ್ಯೂಸಿಯಂ ನೋಡಿದ್ವಿ, ಹಾಗೆ ಗಿಳಿದು ಮತ್ತು ಸಚ್ಚಿದಾನಂದ ಆಶ್ರಮ ಅದು ಒಳಗಡೆ ಇದೆ, ಭಜನೆ ಎಲ್ಲ ನಡೀತಾ ಇರ್ತದೆ. ಇಷ್ಟು ಇಲ್ಲಿ ನೋಡಿದಂಥದ್ದು ಒಂದು ಪಾರ್ಕ್. ಎಲ್ಲನೂ ಒಂದು 3 hours ಕಂಪ್ಲೀಟಾಗಿ ನೋಡಿದ್ವಿ.
ನೀವು ಯಾರಾದರೂ ಬಂದಿಲ್ಲ ಅಂತ ಹೇಳಿದ್ರೆ ಈ ಆಶ್ರಮಕ್ಕೆ ಒಂದ್ಸಲ ಡೆಫಿನೆಟ್ಲಿ ವಿಸಿಟ್ ಮಾಡಿ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಆಲ್.